ಹಾಯ್ ಗಾಯ್ಸ್, ವೆಲ್ಕಮ್ ಟು ರಾಧಾಸ್ ವ್ಲಾಗ್. ಇವತ್ತು ನಾವು ಭಾರತದ ಅತ್ಯಂತ ಪ್ರಸಿದ್ಧ ಜಲಪಾತಗಳಲ್ಲೊಂದಾದ ದೂದ್ಸಾಗರಲ್ಲಿದ್ದೀವಿ. ಫಸ್ಟು ಇದು ಟಿಕೆಟ್ ಕೌಂಟ್ರು. ನಾವು ಇಲ್ಲೇ ಟಿಕೆಟ್ ತಗೋಬೇಕು. ಇಲ್ಲಿಂದನೇ ನಾವು ಜೀಪ್ ಬುಕ್ ಮಾಡಿಕೊಂಡು ನಾವು ದೂದ್ಸಾಗರ್ಗೆ ಹೋಗೋದು. ಇಲ್ಲಿ ಒಬ್ಬರಿಗೆ 500 ರೂಪೀಸ್ ಟಿಕೆಟ್ ತಗೋತಾರೆ. ಮತ್ತು ಲೈಫ್ ಜಾಕೆಟು ಇಲ್ಲೇ ಕೊಡ್ತಾರೆ. ಅದಕ್ಕೆ 100 ರೂಪೀಸ್ ಎಕ್ಸ್ಟ್ರಾ ಕೊಡಬೇಕು. ಮತ್ತು ಕಾರ್ಡ್ ಒಳಗೆ ಎಂಟ್ರಿ ಆಗೋದಕ್ಕೆ ಅಲ್ಲಿ ಫಾರೆಸ್ಟ್ದು ಟಿಕೆಟ್ ತಗೋಬೇಕು. ಈ ದೂದ್ಸಾಗರು ಕರ್ನಾಟಕ ಮತ್ತು ಗೋವಾ ರಾಜ್ಯದ ಗಡಿ ಭಾಗದಲ್ಲಿದೆ. ನಮ್ಮ ಕರ್ನಾಟಕಕ್ಕೂ ಗೋವಾಗೂ ತುಂಬ ಹತ್ತಿರ ಅನಿಸುತ್ತೆ ಇಲ್ಲಿಂದ ನಿಂತ್ಕೊಂಡು ನೋಡಿದಾಗ. ಇಲ್ಲಿಂದ ಪ್ರೈವೇಟ್ ವೆಹಿಕಲ್ನ ಅಲೋ ಮಾಡಲ್ಲ, ಜೀಪ್ಗಳಿದ್ರೆ ಅಲೋ ಮಾಡ್ತಾರೆ. ಈಗಿದು ಅವರೇ ಕೊಡೋವಂಥ ವೆಹಿಕಲಲ್ಲಿ ಜೀಪಲ್ಲಿ ನಾವು ಹೋಗಬೇಕು. ಮತ್ತು ಈ ಜೀಪಲ್ಲಿ 7 ಜನ ಆಗೋವರೆಗೂ ಅವರು ಜೀಪ್ನ ಮೂವ್ ಮಾಡಲ್ಲ. ಮತ್ತು ಒಂದೇ ಫ್ಯಾಮಿಲಿಲಿ 8 ಜನ 9 ಜನ ಇದ್ದರೂ ಒಳಗಡೆ ಬಿಡಲ್ಲ. 7 ಜನ ಒಂದು ಜೀಪಲ್ಲಿ 7 ಜನ ಅಷ್ಟೇ ಅವರು ಅಲೋ ಮಾಡೋದು. ಈ ಜಲಪಾತ ಪಶ್ಚಿಮ ಘಟ್ಟದ ಭಗವಾನ್ ಮಹಾವೀರ ಉದ್ಯಾನ ಮತ್ತು ಮೊಲ್ಲೆಮ್ ರಾಷ್ಟ್ರೀಯ ಉದ್ಯಾನವನದ ಹತ್ತಿರ ಇದೆ. ಈ ಜಲಪಾತ ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವಿನ ಗಡಿಯನ್ನು ರೂಪಿಸುತ್ತದೆ. ಇದು ದಟ್ಟ ಕಾಡಿನಿಂದ ಕೂಡಿದೆ. ಇದು ಒಳಗಡೆ ಹೋದರೆ ಫಾರೆಸ್ಟ್ ಅನ್ನಂಗೆ ಕಾಣಿಸ್ತಾ ಇದೆ. ಈಗ ನಾವು ಭಗವಾನ್ ಮಹಾವೀರ ಉದ್ಯಾನನ ರೀಚ್ ಆಗಿದ್ದೀವಿ. ಇಲ್ಲಿ ಒಬ್ಬರು ಗೈಡೆನ್ಸ್ ಬಂದು ನಮಗೆ ಒಳಗಡೆ ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ವಾಟರ್ ಬಾಟ್ಲು ಎಸೆಯೋಂಗಿಲ್ಲ, ಮತ್ತು ಯಾವುದೇ ರೀತಿ ಗಲಾಟೆ ಮಾಡೋಂಗಿಲ್ಲ, ಲೈಫ್ ಜಾಕೆಟ್ ಹಾಕ್ಕೊಂಡೇ ನೀರೊಳಗೆ ಇಳಿಬೇಕು ಅಂತ ಎಲ್ಲ ಗೈಡೆನ್ಸ್ ಕೊಡ್ತಾರೆ. ಮತ್ತು ನಾವು ಎಷ್ಟು ಜನ ಇದ್ದೀವಿ, ಜಾಸ್ತಿ ಜನ ಇದ್ದೀವಾ ಇಲ್ವಾ ಅನ್ನೋದನ್ನು ಇಲ್ಲಿ ಚೆಕ್ ಮಾಡ್ತಾರೆ. ಮತ್ತು ಅಲ್ಲಿ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ಇಲ್ಲೇ ಒಂದು ಸರಿ ನಮಗೆ ರಿಮೈಂಡ್ ಮಾಡಿ ಕಳಿಸ್ತಾರೆ. ಇದರೊಳಗಡೆ ಫಾರೆಸ್ಟ್ ವ್ಯೂ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಲ್ಲಿ ಜಲಪಾತಗಳು ಅಂದರೆ ಹೊಳೆ ಥರ ಹರಿಯೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ತುಂಬ ಜನ ಫಾರಿನರ್ಸು ವಿಸಿಟ್ ಮಾಡ್ತಾರೆ. ಮತ್ತು ಸಂಡೇ ಆಗಿರೋದ್ರಿಂದ ಇಲ್ಲಿ ಅವತ್ತಿನ ಕ್ರೌಡು ತುಂಬ ಇರುತ್ತೆ. ಇದು ಬೇಸಿಗೆ ಆಗಿರೋದ್ರಿಂದ ಅಷ್ಟು ನೀರು ಇರಲಿಲ್ಲ. ಮಳೆಗಾಲದಲ್ಲಿ ಹೋದರೆ ತುಂಬ ನೀರು ಕಾಣುತ್ತೆ. ನಾವು ಹೋದಾಗ ಏನು ಪ್ರಾಣಿಗಳು ಯಾವುದು ಕಾಣಿಸ್ಲಿಲ್ಲ. ಇದು ಕಾಡು ದಾರಿ ಆಗಿರೋದ್ರಿಂದ ಜೀಪ್ ಯೂಸ್ ಮಾಡಿದ್ರೆ ಅಷ್ಟು ಪ್ರಾಬ್ಲಮ್ ಆಗಲ್ಲ ಅಂದ್ಬಿಟ್ಟು ಜೀಪ್ ಯೂಸ್ ಮಾಡೋದು. ಕಾರ್ ಆದರೆ ಸ್ವಲ್ಪ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಇದು ತುಂಬ ಉದ್ದವಾದ ಜಲಪಾತ. ಇದಕ್ಕೆ ಟ್ರೈನಲ್ಲೂ ಬರ್ಬೋದು. ಟ್ರೈನ್ ವ್ಯೂನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವಿಲ್ಲಿ ಕಾರಿನ ಮಾರ್ಗ ಮಾತ್ರ ತೋರಿಸ್ತಾ ಇದ್ದೀವಿ. ಈ ದೂದ್ಸಾಗರ್ ಅಂದರೆ ಇದನ್ನು ಹಾಲಿನ ಸಮುದ್ರ ಅಂತ ಕರಿತೀವಿ. ಸುತ್ತಮುತ್ತ ಎಲ್ಲ ಬರೀ ಫಾರೆಸ್ಟೇ. ದೂದ್ಸಾಗರ್ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಓಪನ್ ಇರುತ್ತೆ. ಆದಷ್ಟು ಬೇಗ ಹೋಗಿ ಬೇಗ ಬರೋದೇ ಒಳ್ಳೆಯದು. ಇಲ್ಲಿ ನಮಗೆ ಸ್ಟಾಪ್ ಮಾಡ್ತಾರೆ. ನಾವು ಕಾರ್ ನಂಬರೆಲ್ಲ ನಾವು ನೆನಪಲ್ಲಿ ಇಟ್ಕೊಬೇಕು. ಅವರು ಇಷ್ಟು ಟೈಮಿಂಗ್ಸ್ ಅಂತ ಹೇಳಿರ್ತಾರೆ, ನಾವು ಅಷ್ಟು ಟೈಮಿಂಗ್ಸ್ ಒಳಗೆ ವಾಪಸ್ ಬರಬೇಕು. ಇಲ್ಲಿ ಕಾರ್ ಇಳಿಸಿದ್ರೆ ನೆಕ್ಸ್ಟು ಒಳಗಡೆ ಕಾಲ್ದಾರಿಲಿ ನಡ್ಕೊಂಡು ಹೋಗಬೇಕು. ಕೋತಿಗಳು ತುಂಬ ಇರ್ತವೆ, ಹುಷಾರಾಗಿರಬೇಕು. ಮತ್ತು ಇಲ್ಲಿ ಲೈಫ್ ಜಾಕೆಟ್ ಹಾಕ್ಕೊಂಡು ಒಳಗಡೆ ಹೋಗಬೇಕು. ಮತ್ತು ಕಂಪಲ್ಸರಿ ಕಳ್ಕೊಂಡ್ರೆ 500 ರೂಪಾಯಿ ಫೈನು.
ಇಲ್ಲಿಂದ ಹೋಗೋವಾಗೂ ಸಣ್ಣ ಸಣ್ಣ ಜಲಪಾತಗಳು ಸಿಕ್ಕುತ್ತೆ. ಒಂದು 10 ನಿಮಿಷದ ದಾರಿ ಮಾರ್ಗ ಅಷ್ಟೇ ಇದು. ಇಲ್ಲೊಂದು ಬ್ರಿಡ್ಜ್ ದಾಟ್ಕೊಂಡು ಹೋದರೆ ನಿಮ್ಗೆ ಒಳ್ಳೆ ವ್ಯೂ ಸಿಗುತ್ತೆ. ಇದನ್ನು ದ ವರ್ಲ್ಡ್ಸ್ ಹೈಯೆಸ್ಟ್ ವಾಟರ್ಫಾಲ್ ಅಂತಲೂ ರೆಕಗ್ನೈಸ್ ಮಾಡಿದ್ದಾರೆ. ಸಂಡೇಸ್ ಹೋದರೆ ಕ್ರೌಡ್ ಜಾಸ್ತಿ ಇರುತ್ತೆ. ಮತ್ತು ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೂ ಒಂದು ರೂಮ್ ಥರ ಮಾಡಿದ್ದಾರೆ. ಇದೆ ಭಾರತದ ಅತ್ಯಂತ ಪ್ರಸಿದ್ಧ ದೂದ್ಸಾಗರ್ ಹಾಲಿನ ಸಮುದ್ರ. ಒಳಗಿಳಿಯೋರು ಕಂಪಲ್ಸರಿ ಲೈಫ್ ಜಾಕೆಟ್ ಹಾಕೊಂಡೇ ಇಳಿಬೇಕು. ಮೀನುಗಳು ತುಂಬ ಇದೆ ಒಳಗಡೆ. ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು. ಈಗ ಟ್ರೈನ್ ಪಾಸ್ ಆಗ್ತಾ ಇದೆ. ಪ್ರಕೃತಿಯ ಮನೋಹರವಾದ ದೃಶ್ಯ. ಯಾರ್ಯಾರು ಇನ್ನೂ ನನ್ನ ಬ್ಲಾಗ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಇಲ್ಲಿಗೆ ದೂದ್ಸಾಗರ್ ಪ್ರಯಾಣ ಮುಗಿಯಿತು.